ಇಂಥ ನಂದು ಗೋಕುಲ ಆಗಿರೋ ಈ ಮನೇನ ನಾನು ಎಷ್ಟು ಛಿದ್ರ ಮಾಡಿಬಿಟ್ಟೆ. ಅಪ್ಪ, ಇನ್ಮೇಲೆ ಇಂಥ ಮನೇನ ಹೊಡೆಯೋ ಕೆಲಸ ಅಂತೂ ಮಾಡಲ್ಲ. ಇನ್ಮೇಲೆ ಒಳ್ಳೆಯವಳಾಗಿ ನಮ್ಮ ಅತ್ತೆ ನಮ್ಮ ಮಾವನ ತಂದೆ ತಾಯಿ ಥರ ನೋಡ್ಕೋತೀನಿ. ಅತ್ತೆ, ಆದರೆ ಗಂಟು ಮಾತ್ರ ಕೊಟ್ಬಿಡು. ಅತ್ತೆ ದೇವರನ್ನ ಗೊತ್ತಾಯ್ತು, ಗಂಟು ನನಗೆ ತಗೊಂಬಂದು ಕೊಟ್ರಲ್ಲ ಅದಕ್ಕೆ. ನಮ್ಮ ಸಂಸಾರ ಆನಂದ ಸಾಗರ ಅಲ್ವಾ ಅಪ್ಪಾಜಿ? ನಮ್ಮ ಅತ್ತೆ ತನಗೆ ಅಂತ ಏನು ಇಟ್ಕೊಳ್ಳಲ್ಲ, ಎಲ್ಲ ಮನೆ ಹೆಣ್ಮಕ್ಳಿಗೆ ಕೊಡ್ತಾಳೆ. ಮತ್ತೆ ನಮ್ಮ ಸಂಸಾರ ಈ ಶುಭ ದಿನವನ್ನು ಕಾಣುತ್ತೆ ಅಂತ ನಾ ತಿಳ್ಕೊಂಡಿರ್ಲಿಲ್ಲ. ಮರು ಮದುವೆ ಆಗಿ ಅತ್ತೆ, ಅತ್ತೆ ಮಾವ, ಇವತ್ತಿಗೆ ನೀವು ಮದುವೆ ಆಗಿ 25 ವರ್ಷ. ತಗೊಳ್ಳಿ ಈ ಸ್ವೀಟು. ನನ್ನ ಜೊತೆಗೆ ನಮ್ಮ ಅಣ್ಣನೂ ಒಳ್ಳೆ ಬುದ್ಧಿ ಕಲ್ತವ್ರೆ. ಅಣ್ಣ, ನನ್ನ ಮದುವೆ ವಿಶೇಷ ಆದ್ರೂ ನನಗೊಂದಿನ ಸ್ವೀಟ್ ತಂದು ಕೊಡ್ಲಿಲ್ವಲ್ಲ ಈ ಗಂಡ. ಯಾವುದೋ ಒಂದು ಹೊತ್ತು ನಮ್ಮ ಅಣ್ಣ ಒಳ್ಳೆಯವನಾಗ್ಬಿಟ್ಟ. ಬಂಗಾರ ನಮ್ಮ ಅಣ್ಣ. ಏನಕ್ಕೆ ನಮ್ಮ ಅಮ್ಮನ ಮೇಲೆ ಇದ್ದಕ್ಕಿದ್ದಂಗೆ ಇಷ್ಟೊಂದು ಪ್ರೀತಿ ಬಂದ್ಬಿಟ್ಟಿದೆ? ಎಲ್ಲ ನನಗೆ ಕೊಟ್ಬಿಟ್ರಲ್ಲ ಅದಕ್ಕೆ. ಬಿಟ್ಕೊಟ್ರಕ್ಕೆ ಇಲ್ಲ ಅಂದ್ರೆ ಬರ್ತಿರ್ಲಿಲ್ವಾ? ಏನಿಲ್ಲ ಬಿಡಿ, ಉಸಿರು ಬಿಡು.
ಅಮ್ಮ ನಿನಗೇನು ಆಗಲ್ಲ ಕಣೆ, ನಿನಗೇನು ಆಗಲ್ಲ. ಮೀನಾಕ್ಷಿ ನೀನು ಮೀನಾಕ್ಷಿ ಅತ್ತೆ ಏನಾಯ್ತತ್ತೆ? ಬರೋದು ಎಲ್ಲೆಲ್ಲಿಟ್ಟಿದ್ದೀರೋ ಹೇಗೆ ಅತ್ತೆ? ನೋಡಪ್ಪ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊ. ಇದೇ ನನ್ನ ಆಸೆ. ನನ್ನ ಮಗಳಿಗೆ ಯಾವುದೇ ರೀತಿ ಕಷ್ಟ ಕೊಡ್ಬೇಡ. ದೀಪ, ಅತ್ತೆ ನಿನ್ನ ಗಂಡನ ಅಮ್ಮ ಇದನ್ನ ಚೆನ್ನಾಗಿ ಆಯ್ತತ್ತೆ. ಅತ್ತೆ ಕೊನೆಗೆ ನನ್ನ ಸಾವನಲ್ಲಿ ಈ ಕುಟುಂಬನ ಒಂದು ಮಾಡಿ ಹೋಗ್ತಾ ಇದ್ದೀನಿ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ. ಅತ್ತೆ ಹರಿಶಿನ ಕುಂಕುಮ